ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹೋಪ್ ಯು ಆರ್ ಆಲ್ ಡೂಯಿಂಗ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಅಮೆಝಾನಿಂದ ಒಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ. ಸೊ ಅದು ಬಂದಿದೆ, ಇವಾಗ ಅನ್ಬಾಕ್ಸ್ ಮಾಡೋಣ ಬನ್ನಿ, ಏನಿದೆ ಅಂತ ತೋರಿಸ್ತೀನಿ. ಇದು ಪ್ರಾಡಕ್ಟು ನಾನು ಆರ್ಡ್ರ್ ಮಾಡಿರೋದು ಇವಾಗ ಬಂದುಬಿಟ್ಟು ಫೋಲ್ಡಿಂಗ್ ವಾಷಿಂಗ್ ಮಿಷಿನ್ ಅಂತ. ಇದು ಬಕೆಟ್ ಶೇಪ್ಲಿದೆ ನೋಡಿ. ಟಾಪ್ಸಿಗೆ ಕ್ಯೂರಿಯಸ್ ಆಗಿ ನಾನು ಏನು ತರಿಸಿದಾಳೆ ನಮ್ಮಮ್ಮ, ಕಿತ್ತಾಕೋಣ ಈ ಕಾರ್ಡ್ಬೋರ್ಡ್ನ ಅಂತ. ಇದು 3 ಡಿಫ್ರೆಂಟ್ ಕಲರ್ಸ್ಲಿ ಬರುತ್ತೆ. ನನಗೆ ಬಂದಿರೋದು ಬ್ಲೂ ಕಲರ್ಲಿ. ತುಂಬ ಚೆನ್ನಾಗಿ ಪ್ಯಾಕಿಂಗ್ ಎಲ್ಲ ಮಾಡಿ ಕಳಿಸಿದ್ದಾರೆ ಅಮೆಝಾನಿಂದ. ಸೊ ಇದಕ್ಕೆ ಬಂದಿರೋದು ಒಂದು ಮೇಲ್ಗಡೆ ಒಂದು ಕವರ್ ಬಂದಿದೆ, ಆಮೇಲೆ ವಾಟರ್ ಔಟ್ಲೆಟ್ ಬಂದಿದೆ, ಆಮೇಲೆ ಇದು ಬಂದುಬಿಟ್ಟು ಡ್ರೈಯರು. ವಿತ್ ಡ್ರೈಯರೇ ತೊಗೊಂಡೆ, ನೋಡೋಣ ಹೆಂಗೆ ವರ್ಕ್ ಆಗುತ್ತೆ ಅಂತ. ಒಂದು ಮ್ಯಾನ್ಯುಲ್ ಕೊಟ್ಟಿದ್ದಾರೆ, ಚೈನೀಸ್ಲಿ ಕೊಟ್ಟಿದ್ದಾರೆ, ಏನು ಯೂಸ್ ಇಲ್ಲ, ಅದು ಏನು ಅರ್ಥನೂ ಆಗಲ್ಲ. ಸೊ ಬನ್ನಿ ಇವಾಗ ಓಪನ್ ಮಾಡೋಣ ಬಕೆಟು. ಒಂದು ಸ್ವಲ್ಪ ಪ್ರೆಷರ್ ಹಾಕಬೇಕು ಬಕೆಟ್ ಓಪನ್ ಮಾಡೋಕ್ಕೆ. ಸೊ ನಿಧಾನಕ್ಕೆ ಆಗದೆ ಅಕಸ್ಮಾತ್ ಮುಗಿದ್ಗಿರ್ದೊಟ್ಟೋದ್ರೆ ಏನಪ್ಪ ಅಂತ. ಸೊ ನೀಟಾಗಿ ಓಪನ್ ಆಯಿತು, ಏನು ತೊಂದರೆ ಆಗಲಿಲ್ಲ. ಆಮೇಲೆ ಇದು ವಾಟರ್ ಔಟ್ಲೆಟ್ ಕನೆಕ್ಷನು, ಸಣ್ಣ ಪೈಪ್ ಅದು. ಆಮೇಲೆ ಅಡ್ಯಾಪ್ಟರ್ ಕೊಟ್ಟಿದ್ದಾರೆ, ಈ ಅಡ್ಯಾಪ್ಟರ್ ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೇಕು. ಬಟ್ ಏನಾದರೂ ಶಾರ್ಟ್ ಆಯಿತು ಅಂದರೆ ನೀವು ಎಕ್ಸ್ಟೆನ್ಷನ್ ಬಾಕ್ಸ್ ಹಾಕ್ಕೊಂಡು ಮಾಡ್ಕೊಡಿ. ಆಮೇಲೆ ಈ ಡ್ರೈಯರ್ನ ನಾವು ಅಸೆಂಬಲ್ ಮಾಡ್ಕೋಬೇಕು. ಇವಾಗ ನಾನಿದು ಕಿಚನಲ್ಲೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ನಾನು ಮೇಯ್ನ್ಲಿ ಕಿಚನ್ ಟವಲ್ಸ್ಗೇ ಯೂಸ್ ಮಾಡ್ಕೋಬೇಕು ಅಂತ ತೊಗೊಂಡಿರೋದು. ಆದರೆ ಸಣ್ಣ ಸಣ್ಣ ಬಟ್ಟೆಗಳು ಯಾವುದಾದ್ರೂ ಇದ್ರೇನೋ ಅದಕ್ಕೂ ಯೂಸ್ ಮಾಡ್ಕೋಬೋದು. ಇದಕ್ಕೆ ಏನು ಒಂದು 5 ಲೀಟ್ರ್ ನೀರು ಇಡಿಸುತ್ತೆ ಅನಿಸುತ್ತೆ. ಸೊ ವಾಟ್ರ್ ಔಟ್ಲೆಟ್ ಕನೆಕ್ಷನ್ ಕೊಟ್ಕೋಬಾರ್ದು ಇನಿಷಿಯಲಿ. ಆಮೇಲೆ ಬೇಕಂದರೆ ನೀರು ತುಂಬಿದ್ರೇನೂ ಅಷ್ಟೇ, ಹಾಗೆ ಬಕೆಟಿಂದನೇ ಬಗ್ಗಿಸ್ಬಿಡ್ಬೋದು ಸಿಂಕ್ ಒಳಗಡೆ. ಅದೇನು ಪೈಪ್ ಏನು ಬೇಡ, ತುಂಬ ಸಣ್ಣ ಇದೆ ಬೇರೆ. ಸೊ ಇದು ನಾನು ನೀರು ಮುಕ್ಕಾಲಷ್ಟು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಫುಲ್ ಹಾಕ್ಬಿಟ್ರೆ ಅದು ನೀರೆಲ್ಲ ಆಚೆ ಚೆಲ್ಲೋಗ್ಬಿಡುತ್ತೆ. ಆಮೇಲೆ ನಾನು ಕಿಚನ್ ಟವಲ್ಸ್ ನಾರ್ಮಲಿ ಬಿಸಿನೀರಲ್ಲಿ ನೆನಾಕಿನೇ ನಾನು ವಾಶ್ ಮಾಡೋದು. ಬಟ್ ಇವಾಗ ನೋಡೋಣ ಹೆಂಗೆ ವಾಶ್ ಮಾಡುತ್ತೆ ಅಂತ ಹಾಗೆ ಹಾಕ್ತಾಯಿದ್ದೀನಿ. ಯಾವುದಾದ್ರೂ ಲಿಕ್ವಿಡ್ ಸೋಪ್ ಯೂಸ್ ಮಾಡಿಬಿಟ್ಟು ನೀವು ಹಾಕ್ಕೋಬೋದು. ನಾನು ಇವಾಗ ಒಂದು 5 ಕಿಚನ್ ಟವಲ್ ಒಂದು ಸ್ವಲ್ಪ ದೊಡ್ಡ ಸೈಜ್ದೇ ಹಾಕ್ತಾಯಿದ್ದೀನಿ. ನೋಡೋಣ ಅದರದ್ದು ಕೆಪಾಸಿಟಿ ಹೆಂಗಿದೆ ಅಂತ, ವಾಶ್ ಮಾಡುತ್ತಾ ಅಂತ. ಇದು ಏನಂದರೆ ಫಂಕ್ಷನ್ಸ್ ಏನಂತಂದರೆ 4 ನಿಮಿಷ ಇದು ರೊಟೇಟ್ ಆಗುತ್ತೆ. ಇದು ಕ್ಲಾಕ್ ವೈಸು ಆಗುತ್ತೆ, ಆ್ಯಂಟಿ ಕ್ಲಾಕ್ ವೈಸು ಆಗುತ್ತೆ. ಆಮೇಲೆ 7 ನಿಮಿಷ ಆಗುತ್ತೆ, ಆಮೇಲೆ 10 ನಿಮಿಷ. ಸೊ 3 ಆಪ್ಷನ್ ಇದೆ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಬೇಕಂದ್ರೆ ಚೂಸ್ಕೊಂಡು ಮಾಡ್ಕೋಬೋದು. 10 ನಿಮಿಷ ಹಾಕಿದ್ರೆ 10 ನಿಮಿಷ ವಾಶ್ ಮಾಡಿಬಿಟ್ಟು ಅದೇ ಆಫ್ ಆಗಿಬಿಡುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ತಿರುಗುತ್ತೆ, ಎಲ್ಲ ಚೆನ್ನಾಗಿ ಕೆಲಸ ಮಾಡುತ್ತೆ, ಚೆನ್ನಾಗಿ ವಾಶ್ ಮಾಡುತ್ತೆ. ಆಮೇಲೆ ಏನಾದರೂ ಮಧ್ಯದಲ್ಲಿ ಸಿಗಾಕೊಳ್ತು ಅಂದರೆ ನೀವು ಕೈಗೆ ಹಾಕೋಕ್ಕೆ ಹೋಗ್ಬೇಡಿ, ವುಡನ್ ಸ್ಪ್ಯಾಚುಲಾ ಇಟ್ಕೊಂಡು ಅದನ್ನು ಹಾಕಿ, ಯಾಕಂದರೆ ಕರೆಂಟು ಹುಷಾರಿಕೆ ಇರಬೇಕು. ಸೊ ನಂದು ಒಂದು ಸ್ವಲ್ಪ ಟವಲ್ಸ್ ಅರ್ಶಿನೆಲ್ಲ ಆಗೋಗಿತ್ತು, ಹಾಗಾಗಿ ಅದೆಲ್ಲ ನೀಟಾಗಿ ಅಷ್ಟು ಹೋಗಿರಲಿಲ್ಲ, ಅದಕ್ಕೆ ನೆನೆಸ್ಬಿಟ್ಟು ಹಾಕಬೇಕಾಯಿತು. ಏನೇನು ನೋ ಪ್ರಾಬ್ಲಮ್, ಫಸ್ಟ್ ಟೈಮ್ ಇರೋದ್ರಿಂದ ನೋಡೋಣ ಅಂತ. ಬಟ್ ನನಗೇನೋ ಇಷ್ಟ ಆಯಿತು ವಾಶ್ ಮಾಡಿರೋ ರೀತಿಯೆಲ್ಲ. ನೋಡಿ ಎಷ್ಟು ಕೊಳ್ಳೆನೂ ಬಂದಿದೆ. ಆ ನೀರು ಹಾಗೆ ಬಗ್ಗಿಸ್ಬಿಡ್ಬೋದು ಸಿಂಕ್ ಹೊರಗಡೆ. ಇವಾಗ ಡ್ರೈಯರ್ನ ಅಸೆಂಬಲ್ ಮಾಡಿದ್ದೀನಿ, ಬನ್ನಿ ಇವಾಗ ಡ್ರೈಯರ್ ಹೆಂಗೆ ವರ್ಕ್ ಮಾಡುತ್ತೆ ಅಂತಲೂ ತೋರಿಸ್ತೀನಿ. ಪುಟ್ಟ ಡ್ರೈಯರ್ ಇದು, ಇದಕ್ಕೆ ಜಾಸ್ತಿ ಹಾಕೋಕ್ಕಾಗಲ್ಲ. ನಾನು 2 ಹಾಕಿದ್ದೀನಿ ಟವಲ್, ಯಾಕಂದರೆ ಬಿಸಿಲು ಚೆನ್ನಾಗಿರೋದ್ರಿಂದ ಇವಾಗ ಆಚೆ ಆರಾಮಾಗಿ ಹಿಂಡ್ಬಿಟ್ಟು ಒಣಗಾಕ್ಬಿಡ್ಬೋದು. ಸೊ ಇವಾಗ ಇದು ಅಷ್ಟೇ, ಇವಾಗ ಡ್ರೈಯರು ಅಷ್ಟೇ ಚೆನ್ನಾಗೇ ಕೆಲಸ ಮಾಡುತ್ತೆ. ಇದು ಮೊಮೆಂಟು ಫಾಸ್ಟಾಗಿದೆ, ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸು ವರ್ಕ್ ಆಗುತ್ತೆ. ಇದು ಸಣ್ಣ ಸಣ್ಣ ಬಟ್ಟೆಗಳು ನಾವು ವಾಶ್ ಮಾಡ್ಕೋಬೋದು. ಒಂದು ಟೀ ಶರ್ಟ್ ಬೇಕು, ಆಮೇಲೆ ಇನ್ನೋವೇರ್ ಬೇಕು, ಆಮೇಲೆ ಫೇಸ್ ಟವಲ್ಸು, ಯಾವುದಾದ್ರೂ ಸಣ್ಣ ಸಣ್ಣ ಐಟಮ್ಸ್ಗಳನ್ನೂ ವಾಶ್ ಮಾಡ್ಕೋಬೋದು. ಆದರೆ ಅದು ಜಾಸ್ತಿ ಹಾಕೋಕ್ಕಾಗಲ್ಲ, ಒಂದೊಂದೇ 2 ಹಾಕೋದು, ಯಾಕಂದರೆ ಇದು ಕೆಪಾಸಿಟಿನೇ ತುಂಬ ಕಮ್ಮಿ ಇದೆ. ಇದು ನೀರು ನೋಡಿ ಎಷ್ಟು ಚೆನ್ನಾಗಿ ಆಚೆನೂ ಬರ್ತದೆ, ಚೆನ್ನಾಗಿ ಡ್ರೈ ಆಯಿತು. ನಾನು ಹಾಕಿರೋದೇ ಒಂದು 2 ನಿಮಿಷನೇ ಹಾಕಿದ್ದು. ಇದು ಚೆನ್ನಾಗಿ ರೊಟೇಟ್ ಹಾಕಿ ಚೆನ್ನಾಗಿ ಮಾಡ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಯೂಸ್ಫುಲ್ ಪ್ರಾಡಕ್ಟು, ಎಸ್ಪೆಷಲಿ ಫಾರ್ ಸ್ಮಾಲ್ ಐಟಮ್ಸು. ಆಮೇಲೆ ವೆರಿ ಕಾಂಪ್ಯಾಕ್ಟು, ಅದು ಹಾಗೆ ಫೋಲ್ಡ್ ಮಾಡಿ ನೀಟಾಗಿ ಎಲ್ಲಿ ಬೇಕಾದ್ರೂ ನಾವು ಇಟ್ಕೊಂಡ್ಬಿಡ್ಬೋದು. ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಖಂಡಿತವಾಗ್ಲೂ ಇದೊಂದು ಮನೇಲಿ ಇರೋವಂಥ ಪ್ರಾಡಕ್ಟು, ತೊಗೊಳ್ಬೋದು ಎಲ್ಲರೂ. ಸೊ ಇದೆಲ್ಲ ಕ್ಲೀನ್ ಮಾಡಿದ್ಮೇಲೆ ಡ್ರೈ ಮಾಡಿಬಿಟ್ಟು ನೀರೆಲ್ಲ, ಆಮೇಲೆ ಸುಮ್ಮನೆ ಒಂದು ಪುಷ್ ಕೊಟ್ಟರೆ ಅದು ಹಂಗೆ ಫೋಲ್ಡ್ ಆಗ್ಬಿಡುತ್ತೆ. ಕ್ಲೋಸ್ ಮಾಡಿಬಿಟ್ಟು ನೀವೆಲ್ಲಾದ್ರೂ ಸಣ್ಣ ಜಾಗ ಇದ್ದರೆ ಸಾಕು, ಇಟ್ಕೋಬೋದು. ವೆರಿ ಬ್ಯೂಟಿಫುಲ್ ನೈಸ್ ಪ್ರಾಡಕ್ಟ್. ಖಂಡಿತವಾಗ್ಲೂ ನೀವು ತೊಗೋಬೋದು ಪ್ರಾಡಕ್ಟ್ ಇದು. ನಾನು ಅಮೆಝಾನಲ್ಲಿ 1800 ಏನೋ ಕೊಟ್ಟೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಇದನ್ನು ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಆಮೇಲೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿಕೊಳ್ಳಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಯು ಆಲ್ ಹ್ಯಾವ್ ಎ ಗುಡ್ ಡೇ. ಥ್ಯಾಂಕ್ ಯು.